ಸಲ ಹೇಳಿದೀನಿ, ಸಂಗೀತವನ್ನು ಮುಗಿಸುವಾಗ ಸ್ಮೋಕಿಂಗ್ ಮಾಡಬೇಡಿ ಅಂತ. ಸಂಗೀತದ ನಶೆಯಲ್ಲಿ ಇರಬೇಕಾದಾಗ ಈ ಸಿಗರೇಟ್ ನಶೆ ಎಲ್ಲ ನಮ್ಗೆ ಮಾಮೂಲು ಕಣೆ. ಒಂದು ಮಾತು ಹೇಳ್ತೀನಿ, ಇನ್ನೊಂದು ಬೇಕಾದ್ರೆ ನಾನು ಒಂದಿನ ಬೇಕಾದ್ರೆ ಬಿಟ್ಟಿರ್ಬೋದು, ಆದರೆ ಈ ಸಿಗರೇಟ್ ಮಾತ್ರ ನನ್ನಿಂದ ಬಿಟ್ಟಿಲ್ಲ. ಅಭಿ, ಓವರ್ ಆಕ್ಟಿಂಗ್ ಮಾಡಬೇಡಿ. ನೋಡಿ, ಆ ಸಂಗೀತವನ್ನ ಅಷ್ಟೊಂದು ಪ್ರೀತಿ ಮಾಡ್ತೀರಲ್ಲ, ಅದ್ರ ಬದಲು ಯಾವುದಾದ್ರೂ ಒಂದು ಶಿಲೆಯನ್ನ ಪ್ರೀತಿ ಮಾಡಿದ್ರೆ ಆ ಶಿಲೆಗೆ ಜೀವನಾದ್ರೂ ಬರುತ್ತೆ. ನಿನ್ನ ಪ್ರೀತಿಯಲ್ಲಿ ಅಷ್ಟೇನೆ ಶಕ್ತಿನ? ನಾನೇನು ಕಡಿಮೆ ಇಲ್ಲ ಕಣೆ. ಈ ಸಂಗೀತಗಾರ ಒಂದು ಸಲ ಶಿಲೆ ಮುಂದೆ ನಿಂತು ಒಂದು ಸಿಂಗಕ್ಕೆ ನೋಡಿದ್ರೆ ಸಾಕು, ಆ ಶಿಲೆ ಕೂಡ ಎದ್ದು ನರ್ತಿಸಬಹುದು. ಹಾಗಾದ್ರೆ ಯಾವ್ದಾದ್ರೂ ಸಮಾಧಿ ಮುಂದೆ ಹೋಗಿ ಹಾಡು ಹೇಳಿ, ಆ ಹೆಣ ಎತ್ತು ಬಂದು ಕುಣಿಯತ್ತು ನಾನು ನೋಡ್ತೀನಿ. ಸಂಗೀತ ತಾಕತ್ತು ನಿನ್ನಂತ ಭೂಮಿಗೆ ಏನು ಅರ್ಥ ಆಗ್ಬೇಕಣೆ. ಈ ಸಂಗೀತಗಾರನ ಸಂಗೀತ ನಿಂತು ಹೋದರೆ ಈ ಸಂಗೀತಗಾರನ ಉಸಿರು ನಿಂತು ಹೋಗ್ಬೋದು, ಉಸಿರು ನಿಂತು ಹೋಗ್ಬೋದು. ಸಾರಿ ಕಣ, ಸುಮ್ಮನೆ ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಳ್ತಾರ? ನೋಡು, ನಾವಿಬ್ರು ಒಂದಾದ್ರೆ ಆ ಸಂಗೀತ ಎಷ್ಟು ಮಧುರವಾಗಿ ಕೇಳುತ್ತೆ ಗೊತ್ತಾ? ನೀ ನನಗೆ ಸಿಕ್ಕಿದ್ದು ಸಮುದ್ರದ ಆಳದಲ್ಲಿರುವ ರತ್ನ ಸಿಕ್ಕಂತೆ. ನಿಜ ಕಣೆ, ಆದರೆ ಸುನಾಮಿ ಬರೋದು ಸಮುದ್ರದಲ್ಲಿ ಮಾತ್ರ ಕಣೆ. ಒಂದಲ್ಲ ಹಿಂದಲ್ಲ ನಾಳೆ ನನ್ನ ನಿನ್ನ ಮಧ್ಯೆಯಲ್ಲಿ ಸುನಾಮಿ ಬಂದು ನೀನೇನಾದರೂ ನನ್ನಿಂದ ದೂರ ಹೋದ್ರೆ ಸಂಗೀತಗಾರನ ಬಾಳಲ್ಲಿ ಅಪಸ್ವರವೇ ಇಲ್ಲ. ನನ್ನ ಪ್ರೇಮದಲ್ಲಿ ನೀನು ಮರಳಾಗಿ ನನಗೆ ನಿನ್ನ ಪ್ರೀತಿಯ ಹುಚ್ಚಿಡಿಸಿ ಬಿಟ್ಟಿದೆ ಕಣೆ. ನೀನು ಪ್ರೀತಿಯ ಹುಚ್ಚಿಡಿಸಿ ಹೌದು ಅಭಿ, ಈ ಹರಿಯದ ಹಕ್ಕಿ ರೆಕ್ಕೆ ಬಿಚ್ಚಿ ಹಾರಾಡುವಾಗ ನಿಮ್ಮ ಪಂಜರದಲ್ಲಿ ನನ್ನ ಬಂಧಿಸಿಕೊಳ್ಳಿ. ಎಂದಿಗೂ ಆ ಬಾಗಿಲನ್ನ ತೆರೆಯಬೇಕು. ಪಂಜರದಲ್ಲಿ ಈ ಪ್ರೀತಿ ಹಕ್ಕಿ ಬಿಟ್ಬಿಡೋ ಪಾಗಲ್ ನಾನಲ್ಲ ಕಣೆ, ನಾನಲ್ಲ. ನೋಡಿ, ಇಂದಲ್ಲ ನಾಳೆ ಈ ನಿಸರ್ಗ ಬದಲಾಗಬಹುದು, ಆದರೆ ಈ ನಿಹಾರಿನ ಪ್ರೀತಿ ಎಂದಿಗೂ ಬದಲಾಗಲು ಸಾಧ್ಯನೇ ಇಲ್ಲ. ಇವತ್ತು ಈ ಸಂಗೀತಕ್ಕೆ ಹೊಸ ರಾಗನೇ ಸಿಕ್ಕಂಗಾಯ್ತು. ಹಾಗಾದ್ರೆ ಇದೇ ಸಂತೋಷದಲ್ಲಿ ನಾವಿಬ್ಬರು ಹಾಡಿ ಕುಡಿಯೋಣ.